ಮಿಂಕಿ ಅವರೇ ಬರಕ್ ಕೇಳಿದ್ರಂತೆ. ಏನಿವತ್ತು ಕಾಲ್ ಒತ್ತೋದಕ್ ಬರಲೇ ಇಲ್ಲ. ತೋಟದ ಕೆಲಸ ಮಾಡ್ಸಕ್ ಹೋಗಿದ್ದೆ, ಅದಕ್ಕೆ ಲೇಟ್ ಆಯ್ತು. ಅದು ಸರಿ, ಕಾಲ್ ನೋವು ಹೇಗಿದೆ? ಪರವಾಗಿಲ್ಲ, ಸ್ವಲ್ಪ ನೋವಿದೆ. ನೋವಿನ ಜೊತೆ ಜೀವನ ಮಾಡೋದನ್ನ ಕಲಿಬೇಕು. ಈಗ ನೋಡಿ, ನಾನು ಮಂಡಿ ನೋವಿನ ಜೊತೆ ಜೀವನ ಮಾಡ್ತಿಲ್ವಾ? ವಯಸ್ಸಲ್ಲಿ ಚೆನ್ನಾಗಿ ಕಬಡ್ಡಿ ಆಡಿದ್ರಿ, ಆ ನೋವು ಈಗ ಎತ್ತಾಗ್ತಿದೆ. ಎಷ್ಟೇ ನೋವಿದ್ರು ನಾನು ಗೆದ್ದಿರೋ ಪದಕಗಳು ನೋಡಿದ್ರೆ ನೋವೆಲ್ಲ ಮರ್ತೋಗುತ್ತೆ. ಪಿಂಕಿಯವರೇ, ನೀವು ಕಷ್ಟಪಟ್ಟಿದ್ದಕ್ಕೆ ನಿಮಗೆ ಪ್ರಶಸ್ತಿನಾದರೂ ಸಿಕ್ತು, ಆದರೆ ನಾನು ಕಷ್ಟಪಟ್ಟಿದ್ದಕ್ಕೆ ಏನೂ ಸಿಗಲಿಲ್ಲ. ಯಾಕಾಗಂತೀರ ಪಿಂಕಿಯವರೇ? ನೀವು ಕಷ್ಟಪಟ್ಟಿದ್ದಕ್ಕೆ ಅಲ್ವಾ ನಮಗೆ ಫಲ ಸಿಗ್ತಿರೋದು? ಫಲನ? ಏನು ಫಲ? ನೀವು ಛಲ ತೊಟ್ಟಿದ್ದಕ್ಕೆ ಅಲ್ವಾ ನಾನು ಲಕ್ಕಿನ ಸೋಲಿಸಿ ನಂಬರ್ ಒನ್ ಆಗಿದ್ದು, ಅಷ್ಟು ಪ್ರಶಸ್ತಿಗಳನ್ನ ಗೆದ್ದಿದ್ದು? ಇದಕ್ಕೆಲ್ಲ ನೀವೇ ಅಲ್ವಾ ಕಾರಣ? ಅದು ನಿಜ ಬಿಡಿ, ನಿಮ್ಮ ಯಶಸ್ಸಿನಿಂದ ನಾನು ತಾನೇ ಇರೋದು. ನನ್ನ ಪಾಲಿಗಂತೂ ಅದು ನೂರಕ್ಕೆ ನೂರು ಸತ್ಯ. ಪಾಪ, ಆ ಲಕ್ಕಿ ಮದುವೆಗೆ ಮುಂಚೆ ಅಷ್ಟು ಚೆನ್ನಾಗಿ ಕಬಡ್ಡಿ ಆಡ್ತಿದ್ದ, ಆ ಇಡಂಬಿನ ಮದುವೆ ಆದಮೇಲೆ ಎಲ್ಲ ಹೋಯ್ತು. ಅವನ ಹತ್ರ ಹೇಳ್ಕೊಳ್ಳೋಕ್ಕೂ ಈಗ ಒಂದೇ ಒಂದು ಚಿನ್ನದ ಪದಕನೂ ಇಲ್ಲ. ಪಿಂಕಿಯವರೇ, ನನ್ನ ಹತ್ರ ಇರೋ ಚಿನ್ನದ ಪದಕಗಳಲ್ಲಿ ಲಕ್ಕಿಗೊಂದು ನಾಲ್ಕು ಕೊಡ್ಲ? ಹಾಂ ಪಾಪ, ಆವಾಗಾದರೂ ಅವನಿಗೆ ನಾನು ಒಂದು ಕಾಲದಲ್ಲಿ ಕಬಡ್ಡಿ ಆಟಗಾರ ಆಗಿದ್ದೆ ಅಂತ ನೆನಪಾಗುತ್ತೆ. ಹೇ, ಅದೆಲ್ಲ ನಾನು ಗೆದ್ದಿರೋ ಮೆಡಲ್ಗಳು, ಅದನ್ನ ಯಾವ ಥರ ಕೇಳಿದ್ಯಾ? ನೀವೇ ಗೆದ್ದಿರೋ ಮೆಡಲ್ಗಳು, ಅದು 30 ವರ್ಷದ ಮುಂಚೆ. ಇದಕ್ಕೆ ಇವಾಗ ಎಷ್ಟು ಬೆಲೆ ಇದೆ ಗೊತ್ತಾ? ಏನಾಗಂದ್ರೆ ನಾನು ಎಷ್ಟು ಕಷ್ಟಪಟ್ಟು ಗೆದ್ದಿದ್ದೀನಿ ಗೊತ್ತಾ? ಆವಾಗಲೇ ಅದಕ್ಕೆ ತುಂಬ ಬೆಲೆ ಇತ್ತು. ಏನ್ರಿ ಬೆಲೆ ಇತ್ತು? ಮಾರಿದ್ರೆ 10 ರೂಪಾಯಿ ಬರ್ತಿರ್ಲಿಲ್ಲ. ಇವಾಗ ಇದನ್ನ ಮಾರಿದ್ರೆ 10,000 ರೂಪಾಯಿ ಬರುತ್ತೆ, ಅದಕ್ಕೆ ಮಾರ್ತಾ ಇದ್ದೀನಿ. ಇಲ್ಲ, ಮಾರಬಾರ್ದು ಅದನ್ನ. ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ? ನಾನು ಕಬಡ್ಡಿಲಿ ಗೆದ್ದಿರೋ ಪದಕ ಅವೆಲ್ಲ ನಿನಗೇನು ಗೊತ್ತು ಅದ್ರ ಬೆಲೆ? ನೋಡಿದ್ದೀನಿ ನೀವು ಕಬಡ್ಡಿ ಆಡೋ ಚಂದನ. ನೀವೇ ಹೇಳ್ಕೋಬೇಕು ನಾನೊಂದು ಕಾಲದಲ್ಲಿ ಕಬಡ್ಡಿ ಆಡ್ತಿದ್ದೆ ಅಂತ. ಇವಾಗ ಮುಟ್ಟಿದ್ರೆ ಮೊಗ್ಜೋಗೋ ಥರ ಇದ್ದೀರಾ. ನನ್ನ ನೋಡಿ, ಅವತ್ತು ಹೇಗಿದ್ನೋ ಹಾಗೇ ಇದ್ದೀನಿ. ಹೌದೌದು, ನೀನನ್ನ ಹಿಂಗೆ ನೋಡ್ಕೊಂಡಿದ್ಯಾ?